ದೇವಿ ನಿನಗೆ ಮಂಗಳವಾಗಲಿ. ನನ್ನ ಮನ ಮಂದಿರದೆ ಆಡುತ್ತ ಬಾರೆ, ನನ್ನ ಮನ ಮಂದಿರದೆ ಆಡುತ್ತ ಬಾರೆ. ಓ ಗಿಲ್ಲೆಗಳ ಚಿಲಿಪಿಲಿಗಾನ ನವಿಲಿನ ನಾಟ್ಯವ ಆಡುತ್ತ ಬಾರೆ. ಗಿಲಿಗಳ ಚಿಲಿಪಿಲಿಗಾನ ನವಿಲಿನ ನಾಟ್ಯವ ಆಡುತ್ತ ಬಾರೆ. ತರಗೆ ಸ್ವರ್ಗವೇ ಇಳಿದು ಬಂದಿದೆ, ತರಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಆಡುತ್ತ ಬಾರೆ, ಪ್ರಣಯದ ಸರಿಗಮ ಆಡುತ್ತ ಬಾರೆ. ಓಹೋ ಓ ತುಮಪಾಣಿ ಋತುಮಯ ಸೀಲೆ, ನನ್ನ ಮನ ಮಂದಿರದೆ ಆಡುತ್ತ ಬಾರೆ, ನನ್ನ ಮನ ಮಂದಿರದೆ ಆಡುತ್ತ ಬಾರೆ. ಓಹೋ ಚೆಲ್ಲಿ ಬಾರೆ ನಿನ್ನ ಸರಿಯಾರೆ, ನಿನ್ನಯ ಪ್ರೇಮಗೆ ನಾ ಮನ ಸೋತೆನೋ. ಓ ಚೆಲ್ಲಿ ಬಾರೆ ನಿನ್ನ ಸರಿಯಾರೆ, ನಿನ್ನಯ ಪ್ರೇಮಗೆ ನಾ ಮನ ಸೋತೆನೋ. ಯುಗ ಯುಗ ಕಲಿತರೋ ಈಗನು ಬಂದ ಬಂದ. ಪ್ರಣಯದ ಸರಿಗಮ ಆಡುತ್ತ ಬಾರೆ, ಪ್ರಣಯದ ಸರಿಗಮ ಆಡುತ್ತ ಬಾರೆ. ಓ ಸುಮವಾಣಿ ಋತುಮಯ ಸೀರೆ, ನನ್ನ ಮನ ಮಂದಿರದೆ ಆಡುತ್ತ ಬಾರೆ, ನನ್ನ ಮನ ಮಂದಿರದೆ ಆಡುತ್ತ ಬಾರೆ.
ಸತಿಯಾಗಿ ಪಡೆದ ನಾನೇ ಪರಮ ಭಾಗ್ಯವಂತನಲ್ಲವೇ? ನನ್ನ ದೇವರ ದರ್ಶಕ 4 ದಿನಗಳಿಂದ ಹಂಬಲಿಸುತ್ತಿದೆ. ಈ ದಿನವಾದ ನನಗೆ ಲಭಿಸಿತು ಸ್ವಾಮಿ. ಈ ಅಭಿಮಾನ್ಯುವಿನ ಪ್ರಿಯ ರಾಣಿ ಸೌಗಂಧದ ಪರಿಮಳವ ಚೆಲ್ಲಿ ಮನದಾನಂದ ನೀಡುವ ಕಣ್ಣು ಕಮಲಗಳು ಗುರುಳು ದುಂಬೆಗಳು ನಾಸಿಕವು ಸಂಪಿಗೆಯು ಏನಗಳು ವನವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬೆಗಳು ನಾಸಿಕವು ಸಂಪಿಗೆಯು ಬಣವು ಶೃಂಗಾರ ರಾಣಿ ನಿನ್ನ ಅಂದವ ನೋಡು ಚಂದ ಶೃಂಗಾರ ರಾಣಿ ನಿನ್ನ ಅಂದವ ನೋಡು ಚಂದ ನಿನ್ನಂದಗೆ ಸೋತೆ ನಾನು ನಿನ್ನಂದಗೆ ಸೋತೆ ನಾನು ಮಂದಾರವೇ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ
ದೇವಿಯೇ ನನ್ನೊಲವೇ ಬೇಡವೇ ನಿನ್ನಂತರಂಗವ ನಾನೆಲ್ಲೋ ಬಲ್ಲೆನು ನಿಜವೇಳು ದೇವಿಯೇ ನನ್ನೊಲವೇ ಬೇಡವೇ ಬಾ ನನ್ನ ಪ್ರೇಮ ಬೆಳೆಸಿ ತೋಳಿಂದ ನನ್ನನ್ನು ಬಳಸಿ ಬಾ ನನ್ನ ಪ್ರೇಮ ಬೆಳೆಸಿ ತೋಳಿಂದ ನನ್ನನ್ನು ಬಳಸಿ ಆಲಿಂಗಿಸು ಪಾಲಿಸು ಹೃದಯ ರಾಣಿ ಆಲಿಂಗಿಸು ಪಾಲಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ದೇವಿ ಈ ಬೆಳದಿಂಗಳ ಬೆಳಕಿನ ಅಪೂರ್ವ ಪ್ರೇಮ ಮಿಲನದ ಶೃಂಗಾರಮನ ಸುದಿನವಿದು ಅಲ್ಲವೇ ಹೌದು ಸ್ವಾಮಿ, ಅದೆಷ್ಟು ಸುಂದರವಾಗಿರುವುದಲ್ಲವೇ ಈ ವನವು. ಪ್ರಾಣೇಶ್ವರ, ಈ ಉದ್ಯಾನವನ್ನು ನೋಡಿದ್ರ ಅದೆಷ್ಟು ಸುಂದರವಾಗಿರುವುದಲ್ಲವೇ? ನಿಮ್ಮ ಹಾಗೆ ಅಲ್ಲಿ ನೋಡಿ ಸ್ವಾಮಿ, ಆ ನವಿಲಿದ ನಾಟ್ಯವು, ಅಲ್ಲಿ ನೋಡಿ ಆ ಕೋಕಿಲದ ಗಾನವು ಅದೆಷ್ಟು ಸುಂದರವಾಗಿರುವುದು ನೋಡಿ ಸ್ವಾಮಿ. ಸ್ವಾಮಿ, ಈ ಪೀಠದಲ್ಲಿ ಅಲಂಕರಿಸಿ ನನ್ನ ಕೈಯಾರ ನಾನೇ ಮಾಡಿದ ಈ ಕುಷ್ಮಮಾಲೆಯನ್ನು ನಿಮ್ಮ ಕೊರಳಿಗೆ ಅಲಂಕರಿಸುವೆನು. ಈ ದೇವಿಯಲ್ಲಿ ಪ್ರಸನ್ನರಾಗಿ ಸ್ವಾಮಿ. ಇಲ್ಲವೇ?
ಸ್ವಾಗತ. ಯಾ? ಸುರಬೊಂಬೆ ನಿಮ್ಮ ಸವಿ ಮಾತು ಚೆಂದ, ಆ ಮಾತಿಗೆ ಮೊನ್ನ ಸೋತೆ. ಸುರಬೊಂಬೆ ನಿಮ್ಮ ಸವಿ ಮಾತು ಚೆಂದ, ಆ ಮಾತಿಗೆ ಮೊನ್ನ ಸೋತೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನ ಅಂದಗೆ ಮರಳಾರೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಮರುಳಾದೆ. ಯೌವನದ ಸಿರಿಯೊಳಗೆ ಅರಳಿದವು ಮಾಲೆ. ಈ ಕಿನ್ನರಿಗೆ ನನ್ನ ಪ್ರಿಯತಮೆಗೆ ನನ್ನ ಒಲವಿನ ಮಾಲೆ. ನನ್ನ ಒಲವಿನ ಮಾಲೆ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸೆರೆ ಎಂದೆಂದೂ ಶಾಶ್ವತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಯಾ? ಸ್ವಾಮಿ, ರೋಮಾಂಚನ
ಪ್ರಯೋಗವೆಸಗಿದರು ಗತಿ ಮಾನವನು ಎದೆಗೆಡದೆ ಮನಗರಿಯಂತೆ ಕೊಪ್ಪಿವನು ಗತಿ ಮಾನವನು ಎದೆಗೆಡದೆ ಮನಗರಿಯಂತೆ ಕೊಪ್ಪಿವರು ಅವರ ಬೆಂಬಲದಿ ಮೆರೆಯುವ ಮತಂಬ ಪಾಂಡವರ ಅರ್ಪಣವು ಮಾನವನ ಬೆಂಬಲದಿ ಮೆರೆಯುವ ಮತಂಬ ಪಾಂಡವರ ಅರ್ಪಣವು ಗಗನದಲ್ಲಿ ಮನವನ ಮುರಿದು ನಮ್ಮ ಕ್ರೋಧವನ ತೀರಿಸಿಕೊಳ್ಳಲು ಗಗನದಲ್ಲಿ ಮನವನ ಮುರಿದು ನಮ್ಮ ಕ್ರೋಧವನ ತೀರಿಸಿಕೊಳ್ಳಲು ಪರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಪರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಏನು ಏನು ಆ ಪಾಂಡವರೊಡನೆ ಯುದ್ಧವು ಸಂಘಟಿಸುತ್ತಿರುವುದು ಈ ಛಲದಂಕ ಮಲ್ಲನ ಛಲ ಛಲ ಮತ್ತು ಬಲ ಬಲ ಏನು ಏನು ಆ ಪಾಂಡವರು ಏನಾದರೂ ಈ ವೃತ್ತಿಯನ್ನು ಆಳುವ ಸಾಮರ್ಥ್ಯರೇ ನಾನು ಅವರಿಗೆ ರಾಜ್ಯವನ್ನು ಕೊಡುವ ವಿಚಾರದಲ್ಲಿ ಸಂದೇಶವೇ ಇಲ್ಲ ನನ್ನಂತೆ ಗಂಡುಗಳಿಗಳಾಗಿದ್ದರೆ ರಣಂಗಣದಲ್ಲಿ ಹೋರಾಡಿ ವಿಜಯವನ್ನು ಸಾಧಿಸಲಿ ಇಲ್ಲ ಹೋದರೆ ಪುನಃ ಕಾಡಿಗೆ ಹೋಗಲಿ ಛಲ ತೊಚ್ಚಿ ಮಾಡುವೆನು ಯುದ್ಧ ಸ್ವತ್ತರ ವೀರ ಸ್ವರ್ಗ ಬದುಕಿದರೆ ಅಖಂಡ ಸಾಮ್ರಾಜ್ಯ ಅರ್ಜುನ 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 ನೀನು ಎಲ್ಲಿಗೆ ಹೋಗುವೆ ಎಂದು ನನಗೆ ಮೊದಲೇ ತಿಳಿಯುವುದು ನಿನಗೆ ಮುಂಚಿತವಾಗಿ ಶ್ರೀಕೃಷ್ಣ ಸಹಾಯ ಪಡೆದಿ ಬರುವೆನು ಯಾದವರೊಡನೆ ಯಾದವ ರಾಜ್ಯವ ಸೈನ್ಯವು ದೊರೆದರೆ ಸುಲಭದೆ ಮಂಡಿಸುವೆ ಶತ್ರುಗಳ ಯಾದವ ರಾಜ್ಯವ ಸೈನ್ಯವು ದೊರೆದರೆ ಸುಲಭದೆ ಮಂಡಿಸುವೆ ಶತ್ರುಗಳ ಅಮರ ಮಹನ ಘನ್ನವತವಾದರೆ ಹೋಮ ಗೈಬೆನ ಭೀಮನ ಅಮರ ಮಹನ ಘನ್ನವತವಾದರೆ ಹೋಮ ಗೈಬೆನ ಭೀಮನ ಮಧ್ಯಮ ಪಾಂಡವ ಪಾತ್ರನ ವಧಿಸಲು ಮಿತ್ರ ಕರ್ಣನು ತೊಟ್ಟಿಗನು ಪಣವ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣನು ತೊಟ್ಟಿಗನು ಪಣ ಕೊರತೆ ಮಾವನದಳು ಕುಳಿತು ನಿರತವ ಅರಿತಿದೆ ದೊರೆಯೊಳ್ನಾಳುವೆ ತುಳಸಿ ಮಾವನದಳು ಕುಳಿತು ನಿರತವ ಅರಿತಿದೆ ದೊರೆಯೊಳ್ನಾಳುವೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಯುದ್ಧದ ಗೊಂಡುವ ಯುದ್ಧದ ಸುದ್ದಿಯ ಶೀಘ್ರದಳರದೆ ಕುರು ಪಾಂಡವರಳು ಸಿದ್ಧದ ಗೊಂಡುವ ಯುದ್ಧದ ಸುದ್ದಿಯ ಶೀಘ್ರದಳರದೆ ನಂದ ಗೋಪತ್ರೇ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದ ಗೋಪತ್ರೇ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ Thank you.
ಸ್ವಾಮಿ. ಸ್ವಾಗತ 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 ಮೋಹನ ಮುರಳಿ ಗಾನವಾರಿ ಸ್ವಾಮಿ. ಮೋಹನ ಮುರಳಿ ಗಾನವಾರಿ ಸ್ವಾಗತ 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 Thank you.
ಸ್ವಗತ ವಿರಾಟ ನಗರದಲ್ಲಿರುವ ಪಾಂಡವರ ಸಮಾಚಾರವೇನಾಯ್ತು ದೇವ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, ಹಾ, ಹಾ. 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನವದಿಗೆ ಹಿಂದಿರುಗಿದ್ದರು. ವಿರಾಟರಾಯನ ಪುತ್ರಿ ಒಡನೆ ಕುಮಾರಾಯು ಅಭಿಮನ್ಯುವಿನ ವಿವಾಹವೂ ಆಯಿತು. ಓಹೋ, ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠರನ್ನು ತಮ್ಮ ಕುಲ ಪುರೋಹಿತನನ್ನು ಸಂಧಿಗೆ ಕಳಿಸ್ತೇನೆ. ಆದರೂ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ ರುಕ್ಮಿಣಿ. ಪುನಃ ಯುದ್ಧ. ಹಾಗಾದ್ರೆ ತಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು ಸ್ವಾಮಿ. ಗೋಪಿಕಾಂಗರಿಯ ಕುಸುಮ ಚಂದ್ರಕ್ಕಿಂತ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ತಮಗಿನ್ನು ಸಾಧ್ಯವಾಗಲಿಲ್ಲವಲ್ಲ ವಾಸುದೇವ? ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ಬಂದು ಒದಗಿದಂತೆ. ರುಕ್ಮಿಣಿ, ಈ ಲೋಕ ಸೇವೆಯರಕೆನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಪ್ರೇಯಸಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರ ಕೇಳಿದರೆ ಎಂತಹ ವೀರಹೃದಯ ನರ್ತಿಸುವುದು ಸಹಜವಲ್ಲದೆ ಶಿಶುಪಾಲಾದಿ ದಾನ ಕ್ಷಣ ಮಾತ್ರದಲ್ಲಿ ಸಂಹರಿಸಿದ ಈ ತಮ್ಮ ಚಕ್ರ ತೃಷಿಯು ಪುನಃ ಜಾಗೃತವಾಗಲಿ ಸ್ವಾಮಿ. ಮಾಡಿದ ಪಂಥಕ್ಕೆ ಕೂಡುವೆ ತಂತ್ರ, ಮಾಡಿದ ಪಂಥಕ್ಕೆ ಕೂಡುವೆ ತಂತ್ರ, ಪಾಂಡವ ವಿಜಯ ಪಾಂಡವ ವಿಜಯ ಗುರುಪತಿ ಪಾತನ, ಪಾಂಡವ ವಿಜಯ ಗುರುಪತಿ ಪಾತನ, ಅಂಬಿಗದ ಉದಯಾನ, ಅಂಬಿಗದ ಉದಯಾನ, ಪ್ರಿಯಸತಿ ರೂಪಿಣಿ ಚಿಂತಿಸಬೇಡ, ಪ್ರಿಯಸತಿ ರೂಪಿಣಿ ಚಿಂತಿಸಬೇಡ, ರಮೆಯಾನಂದವೇ ಲೋಕ ಸ್ವಾಮಿ. ರುಕ್ಮಿಣಿ, ರುಕ್ಮಿಣಿ, ಈ ಯುದ್ಧವೇನು ಅದಲ್ಲ. ರುಕ್ಮಿಣಿ, ಗೋಪಿಕಾಂಗನಿರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು.
ಕಂಸ ಶಿಶಪಾಲಾದಿ ದಾನವರನ್ನು ನೀಲಾಮಾತ್ರದಿಂದ ಸದೆಬೆಡೆದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೂ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನವರು ನೋಡುವರು. ನಾನು ನಿರಸ್ತ್ರನು. ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ಚತುರಂಗದ ದಾಳಗಳಂತೆ ದರ್ಪಾಂತ ಛತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸಿದರು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಸತ್ಯದ ಶ್ರೀ ಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವನು. ಕುರುಕ್ಷೇತ್ರದ ಯುದ್ಧ ಪ್ರಳಯದಲ್ಲಿ ನನ್ನ ಕೈಗಳು ಸಚ್ಛೇಮದಂತೆ ನಿರ್ಲಿಪ್ತವಾಗಿ ಬೆಳಗುವುದು ನೀನೇ ನೋಡುವಂತೆ.
ಎಂತೆಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಾನೇ ತಿಳಿದೇನು. ಇದೇನು ಪರಿಹಾಸವಲ್ಲ ತಾನೇ? ಇದು ಪರಿಹಾಸವಲ್ಲ ರುಕ್ಮಿಣಿ. ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಎಕ್ಕ ಮಾತ್ರ ಧ್ಯೇಯ. ನನ್ನ ನಿರಂತರದ ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಿಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನ್ನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಇಂಥ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದ್ದೇನೆ. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಸ್ವಾಮಿ, ಮಾನವನೇ ಮಾನವ ಜೊತೆ ಎಂದು ಪರಮಶತ್ರು ಎಂದು ಈಗ ತಿಳಿದೇನೆ. ಗೌರಿ ಮನೋಹರ
ದುರ್ಯೋಧನನು ಬರುವಂತೆ ಕಾಣುವುದು. ಬರಲಿ ಬರಲಿ ಬರಲಿ. ಅರ್ಜುನನು ಸಹ ಬಂದಂತೆ ತೋರುವುದು. ಬರಲಿ ಬರಲಿ ಬರಲಿ. ಸ್ವಾಮಿ ರುಕ್ಮಿಣಿ, ನೀನಿನ್ನು ಹೊರಡು ಪ್ರಯತ್ನಿಸಿ. ನಾನು ಶ್ರಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಂಡೋದ್ರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕು. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವೆನು. ಪಾಂಡವ ವಿಜಯ ನಂದ ವಿನೋದ ಕೃಷ್ಣ ಪಾಂಡವ ವಿಜಯ ನಂದ ವಿನೋದ ಕೊಳ್ಳಲಾರಿ ಪುಗೋಲ ಸಲ್ಲುದ ನಡಗೆ ಕೊಳ್ಳಲಾರಿ ಪುಗೋಲ ಸಲ್ಲುದ ನಡಗೆ ವಿಜಯವ ಸಾಧಿಪ ಮುರಳಿಯ ಧರೆಗೆ ವಿಜಯವ ಸಾಧಿಪ ಮುರಳಿಯ ಧರೆಗೆ ಸಾರಯ್ಯ ನೀ ಪಾರ್ಥನೆ ಸಾರಯ್ಯ ನೀ ಪಾರ್ಥನೆ ನಿರುತ ಪಾಲಿಪದಾತ ಗೋಪಾಲ ಕೃಷ್ಣ ಪಾಂಡುಕುಲದ ಭವಬಂಧುವೇ ನಮ ಪ್ರಾಣಾಧಾರ ಮಂಗಳಾಂಗ ಅಭಯದಾತನು ಕಂಡು ಬಾ ವಿಜಯ ವಿಜಯ ಸಹೋದರ ಪಾರ್ಥ, ಆ ಕೌರವರು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಿದ ಬಳಿಕ ಯುದ್ಧ ಮುಖದಿಂದ ತೆಗೆದುಕೊಳ್ಳಬೇಕು ಅಂತ ಹೇಳಿದ ಬಳಿಕ ಈ ದಿನ ದುರ್ಯೋಧನನು ಶ್ರೀ ವಾಸುದೇವನ ಸಹಾಯವನ್ನು ಪಡೆಯಲು ದ್ವಾರಕೆಗೆ ಹೋದನಂತೆ. ಇದನ್ನು ಕುರಿತು ಆಲೋಚಿಸಲು ಪ್ರಯೋಜನವಿಲ್ಲದಾಯಿತು. ಆದ್ದರಿಂದ ನಮಗೆ ಹಿತವನ್ನು ಬಯಸುವಂತರಾಗಿ ಸರ್ವತಂತ್ರಾಭಿಯಾದ ನಮ್ಮನ್ನು ಕಾಪಾಡುವುದು ಶ್ರೀಕೃಷ್ಣ ಪರಮಾತ್ಮನಲ್ಲದೆ ಮತ್ಯಾರಿರುವರು. ಆದ್ದರಿಂದ ನೀನು ಈ ದಿನ ದ್ವಾರಕೆಗೆ ಹೋಗಿ ಶ್ರೀ ವಾಸುದೇವನ ಸಹಾಯವನ್ನು ಪಡೆದು ಬಾ ಪಾರ್ಥ. ಅಗ್ರಜ, ತಮ್ಮ ಆಜ್ಞೆಯಾದರೆ ನಾನು ಈಗಲೇ ದ್ವಾರಕೆಗೆ ಹೋಗಿ ಆ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬರುತ್ತೇನೆ. ನನ್ನನ್ನು ಆಶೀರ್ವಾದಿಸೋಣ. ಹೋಗಿ ಬಾ ಪಾರ್ಥ, ನೆನದ ಕಾರ್ಯ ಸಿದ್ಧಿಯಾಗಲಿ. ಪ್ರಿಯಸಕನನ್ನು ನೋಡುವ ಭಾಗ್ಯದಿಂದ ನನಗೆ ಇನ್ನೇನಾಗಬೇಕು? ಸದಾ ಹರಿನಾಮ ಸಂಕೀರ್ತಗಳನ್ನು ಹಾಡುವ ಪಾಡುವ ಈ ಪಾರ್ಥನ ಸರ್ವಸ್ವವೇ ಶ್ರೀಕೃಷ್ಣ ಪರಮಾತ್ಮ. ಹೇ ಲೋಕ ಬಾಂಧವ, ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ. ಹೇ ಮಾಧವ ಮಧುಸೂದನ ರಾಧಾ ರಮಣ ನಂದಗೋ ಪಾಂಡವ ಪ್ರಿಯ ಪಾಂಡು ದೇವಾಸುದೇವ ಪಾಂಡವ ಪ್ರಿಯ ಪಾಂಡು ದೇವಾಸುದೇವ ಕರುಣೆಯ ತೋರ ಕರುಣಾಕರ
ಶ್ಯಾಮಸುಂದರ ರೂಪದೇರ್ಮಲರು ಪಾಂಡವ ಪ್ರಿಯ ಬಂಧು ವಾಸುದೇವ ಕರುಣಯ ಸಾರೋ ಕರುಣಾಕರಂ ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ ಹೇ ಪರಮಾತ್ಮ ಕರುಣೆ ತೋರಯ್ಯ ಪರಮಾತ್ಮ ಕಲಿಯುಗ ವರದ ಕರುಣಾಭರಣ ಕರುಣೆ ತೋರಯ್ಯ ದೇವ ಕರುಣೆ ತೋರಯ್ಯ ಜಗವನ್ನು ಪಾಲಿಸ ಈ ಜಗದೊಡೆಯ ಬೇಗ ಬಾರಯ್ಯ ತಂದೆ ಕರುಣೆ ತೋರಯ್ಯ ಕಲಿಯುಗ ವರದ ಕರುಣಾಭರಣ ಕರುಣೆ ತೋರಯ್ಯ ಬಂಧಗಳ ಮೋಹಕ್ಕೆ ಸಿಕ್ಕಿ ಸಾಕಾಗಿದೆ ನಿನ್ನನ್ನು ನೋಡಲು ಸೇವಕನಂತೆ ಎನ್ನ ಮಾಡಿಕೋ ಪರಮಾತ್ಮ ಬಂಧಗಳ ಮೋಹಕ್ಕೆ ಸಿಕ್ಕಿ ಸಾಕಾಗಿದೆ ನಿನ್ನನ್ನು ನೋಡಲು ಸೇವಕನಂತೆ ಎನ್ನ ಮಾಡಿಕೋ ಹರಿದು ಹರಿಯದೆ ನನ್ನನ್ನು ನೀನು ಕಾಪಾಡಯ್ಯ ತಂದೆ ಕರುಣೆ ತೋರಯ್ಯ ಕಲಿಯುಗ ವರದ ಕರುಣಾಭರಣ ಕರುಣೆ ತೋರಯ್ಯ ತಂದೆ ಕರುಣೆ ತೋರಯ್ಯ ಪರಮಾತ್ಮ ಪರಂಧಾಮ ನಿನ್ನ ಮಹಿಮೆಯು ಹೊಗಳಲು ಸಾಧ್ಯವೇ 14 ಲೋಕಗಳು ನಿನ್ನ ಮಹಿಮೆಯೇ ತುಂಬಿರುವಾಗ ಈ ಬಡ ಭಕ್ತನನ್ನು ಕರುಣಿಸು ದೇವಾ ಕರುಣಿಸು ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳೇಕೆ ತೆತ್ತರಿ ನಗುತ್ತಿದೆ ನವಿಲು ಸಾರಂಗ ಪಕ್ಷಿಗಳೇಕೆ ತೆತ್ತರಿ ನಗುತ್ತಿದೆ ಒತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಸುತ್ತಿದೆ ಒತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಸುತ್ತಿದೆ ದೇವಲೋಕಾದಿಲೋಕ ಧರೆಗೆ ಭೂಮಿಗಿಳಿದಂತಿದೆ ದೇವಲೋಕಾದಿಲೋಕ ಧರೆಗೆ ಭೂಮಿಗಿಳಿದಂತಿದೆ ಎನ್ನುತ್ತದಿ ಕೃಷ್ಣನ ಗರ್ಭದ ಸಿರಿತನ ಎನ್ನುತ್ತದಿ ಕೃಷ್ಣನ ಗರ್ಭದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನದ ವೈಭವ ಏನಿ ಭವನದ ಆಶ್ಚರ್ಯ ಏನಿ ಭವನದ ಸೊಬಗು ವಿವಿಧ ಮಣಿಮುಖವಾದ ವಜ್ರ ವೈಡೂರಿನಿಂದ ಹಳವೃತವಾಗಿ ಕೋಟಿ ಕೋಟಿ ಸೂರ್ಯ ಪ್ರಕಾಶವಾಗಿ ಕಂಗರಿಸುತ್ತಿರುವುದಲ್ಲ ಈ ಮಾಧವನ ಹರವನ
ಎತ್ತ ನೋಡಿದ ಮುತ್ತು ರತ್ನ ಚಿತ್ರವಾಗಿ ಕೆತ್ತಲ್ಪಟ್ಟ ಸೊಬಗು ಎಂತ ರಂಜಿಪುಧೋ ಎಂತ ರಂಜಿಪುಧೋ ಗೋಪಿಕಾಂಗನ ಸೈನ ಮಂದಿರ ಎಂತ ರಂಜಿಪುಧೋ ಆರೆ ಆದರ ಸಾಧ್ಯವಾದದ ಮಾಣಿಕಾಪುರಿ ಮಣಿಯ ಮಂದಿರ ಆರೆ ಆದರ ಸಾಧ್ಯವಾದದ ಮಾಣಿಕಾಪುರಿ ಮಣಿಯ ಮಂದಿರ ಗೊಲ್ಲದ್ರೇಗರು ನಾಟ್ಯವಾಡುವ ಗೊಲ್ಲದ್ರೇಗರು ನಾಟ್ಯವಾಡುವ ಕಳ್ಳ ಕೃಷ್ಣನ ಮಂದಿರವು ಎಂತ ರಂಜಿಪುಧೋ ಗೋಪಿಕಾಂಗನ ಸೈನ ಮಂದಿರ ಎಂತ ರಂಜಿಪುಧೋ ಎಂತ ರಂಜಿಪುಧೋ ಎಂತ ರಂಜಿಪುಧೋ ಎಂತ ರಂಜಿಪುಧೋ ಮಾಯನ ಸುರಸೃಷ್ಟಿಯೋ ಅಥವಾ ವಿಶ್ವಕರ್ಮನ ನಯನ ಕೃತಿಯೋ ವಜ್ರ ವೈಢೂರ್ಯ ಮರಕದ ಮಾಣಿಕ್ಯ ನವರತ್ನ ಖಚಿತವಾದ ಈ ಆಭರಣದಿಂದ ಕೂಡಿದ ಈ ಕಂಬ ಸಾಗರದಲ್ಲಿ ನೋಡಲ ಸದ್ಯ ಏನು ಆಡಂಬರ ಏನು ಮನೋಹರ ಸುರಪತಿ ಅಮರಾವತಿಯನ್ನ ಬೆರಗುಗೊಳಿಸುತ್ತದಲ್ಲ ಈ ಗೊಲ್ಲನ ಶಯನಗೃಹ ಅಪ್ಪ ಸಾಗರ ದೃಷ್ಟಿಯನ್ನು ನೀಲ ಮಾತ್ರದಿಂದ ಶಾಸನ ಮಾಡಬಲ್ಲ ಎತ್ತಿನ ಅವಧಿಯ ಮಂಡಲಿಗ ಗಂಡು ದುರ್ದಂಡ ಪ್ರಚಂಡ ಛತ್ರ ಧ್ವಂಸ ಪ್ರವೀಣ ಏನು ಈ ಚಂದ್ರಕುಲ ಚಂದ್ರೇಶ್ವರನ ಚಿತ್ತ ಚಂಚಲುಗಳಿಂತಹ ಅದ್ಭುತ ಮಂದಿರವನ್ನು ಕಂಡ ಕ್ಷಣ ಭಾವಪರೋಶನಾದೆ ಈ ಶಿಲೆ ಬಾಲಿಕೆಯರನ್ನು ನಾನೊಂದು ಸಾರಿ ಗಬ್ಬರವೇ ಮತ್ತೊಂದು ಸಾರಿ ನಾನು ಹಂಬಲಿಸಲೇ ಓ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಕೌರವೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಫಲ ಅಖಿಲ ಸಾಮ್ರಾಟ ಚಕ್ರೇಶ್ವರ
ನರ್ತಕೇರಿ ಅಖಿಲ ಸಾಮ್ರಾಟ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವನೇ ರಣರಂಗದಿ ಧೀರ ಪ್ರಚಂಡ ಕೌರವನೇ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಸುಯೋಧನ ಓಹೋ ನನಗೆ ಮತಿ ಭ್ರಮಣೆಯ ಕೃಷ್ಣನ ಮಾಯಾಜಾಲವೇ ಕೃಷ್ಣ ನಿನ್ನ ಮಾಯತೆಯ ಗೃಹವನ್ನು ನೋಡಿ ಬೇರೆ ರಾಘವನಲ್ಲ ಎಂದದ ಲಂಕಮಲ್ಲ ನವಕಂಡ ಭೂಮಂಡಲ ವಿಪ್ರತಮನಾದ ನಿರಂತರ ನಿಜವಾದ ದುರ್ಜನನಾಗಿ ಶಾಶ್ವತವಾದ ದಿಗ್ವಿಜಯನ್ನೇ ಬಯಸುತ್ತಿರುವ ಭಯಂಕರ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನ ಅರಮನೆಗಿಂತ ಈ ಗೊಲ್ಲನ ಅರಮನೆ ಸರಿಸೂಕಬಲ್ಲದೆ ಕೃಷ್ಣನು ನಿರೀಕ್ಷಿಸುತ್ತೇನೆ ಇವನೆಂತ ಪುರುಷನಯ್ಯ ಇದನ್ನು ರಾಜ್ಯಘೋಷಗಳನ್ನು ಹಣನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಹಂಸ ತೋಲಿಕ ಸರಸಂಪತ್ತಗಳ ಮೇಲೆ ಹಾಯಾಗಿ ಇರಲಿ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ನಿದ್ರೆ ಮಾಡುವಂತೆ ನಟನೆ ಮಾಡುವವರನ್ನು ಎಚ್ಚರಿಸಬಹುದೇ ಓಹೋ ತಾತಕಿ ಇಲ್ಲೇ ಇರುವೆಯಾ ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರು. ಇನ್ನೇನು ಎಚ್ಚರಗೊಳ್ಳುವ ಸಮಯ. ಈ ಪೀಠದಲ್ಲಿ ಕುಳಿತುಕೋ. ಸಾರ್ಥಕಿ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ನಾನೆಲ್ಲಿಗೆ ಬಂದಿರುವೆನು. ಸುಯೋಧನ, ನಾವು ಈಗ ಏನು ಹೇಳಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರೋ ಅಲ್ಲಿ ನಾವು ಇರುವು. ಹಾಗಾದರೆ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೆ ಹಾದರೆ ಇಡಿಯಾದ ಸೈನ್ಯವು ನಮಗೆ ಸೇರಿದಂತಲ್ಲವೇ ಆ ಪಾಂಡವರಿಗೆ ಅಪಜಯ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ನಮ್ಮದೇ ಜಯ, ನಮ್ಮದೇ ಸಮರ ವಿಜಯ. ಸಾರ್ಥಕಿ, ನಾನು ಸ್ವಲ್ಪ ವಿಶ್ರಾಂತಿಗೊಳ್ಳುವೆನು. ಸಕಲ ಸಾಮ್ರಾಜ್ಯ ದುರಂತರ ಧೀರ ಸುಯೋಧನ ನೆನೆಸಿ, ಸಕಲ ಸಾಮ್ರಾಜ್ಯ ದುರಂತರ ಧೀರ ಸುಯೋಧನ ನೆನೆಸಿ ಈ ಗೊಲ್ಲನ ಪಾದದಡಿಯಲ್ಲಿ ಕುಳಿತಿರಲ್ ನಗದಿಗರೇ ನನ್ನ ಪರಿರಾಜರೆಲ್ಲ ಶೀಘ್ರದೊಳು ಸೇರುವೆ ಶಿರದ ಬಳಿಕೆ. ಚಕ್ರೇಶ್ವರನಾದ ನಾನು ಹೋಗಿ ಈ ದನ ಕಾಯುವ ಗೊಲ್ಲನ ಪಾದದಡಿಯಲ್ಲಿ ಈ ರಾರಾಜನೆ ಅಸಂಭವ. ಅದು ನನ್ನ ಸಮಕ್ಷಿತವಾದ ಸ್ಥಾನ ಅಲ್ಲಿರುವುದು. ನಾನು ಅಲ್ಲಿಗೆ ಹೋಗುವೆನು. ಇಷ್ಟವಾದ ಸ್ಥಳದಲ್ಲೇ ಕುಳಿತುಕೋ.
ದರ್ಶನವಾದಿ ತೋರಯ್ಯ. ಹೇ ವಾಸುದೇವ, ಅರಣ್ಯವಾಸನೆ ದಾನಧಾರನೆ. ಹೇ ಪರಮಾತ್ಮ, ಅರಣ್ಯವಾಸನೆ ಅಜ್ಞಾನಧಾರನೆ. ಆನಂದದಿ ನಾವು ಕಳೆದೆವ ದೇವಾ ಕೃಷ್ಣ. ಮುಕುಂದ ಆನಂದದಿ ನಾವು ಕಳೆದೆವ ದೇವಾ ಪರಮದಯಾಖರ ಜನಕ ಭಯವ. ಹೇ ಪರಮಾತ್ಮ, ಪರಮದಯಾಖರ ಕೊಡು ಜನಕ ಭಯವ. ದೇವವು ನೇನೆಂದು ನಂಬಿದನಯ್ಯ. ದೇವವು ನೇನೆಂದು ನಂಬಿದನಯ್ಯ. ಕರುಣಾಲ ಕೃತದೋರಿ ಬಲಿ ಬಲಿಸೋ ಪ್ರಭು. ಕರುಣಾಲ ಕೃತದೋರಿ ಬಲಿ ಬಲಿಸೋ ಪ್ರಭು. ದರ್ಶನವಾದಿ ತೋರಯ್ಯ ದೇವ, ದರ್ಶನವಾದಿ ತೋರಯ್ಯ ಕೃಷ್ಣ. ಮುಕುಂದ ಸತ್ಯಗಿ, ಎಲ್ಲಿ ನನ್ನ ಪ್ರಾಣಸಕನು? ಪಾರ್ಥ, ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಹೇಗೆ, ಏನಾಯಿತು ಸತ್ಯಗಿ? ನಾನು ಹೇಳುವುದೇನು, ನೀನೇ ಹೋಗಿ ನೋಡು. ಓಹೋ, ದುರ್ಯೋಧನನು ನನಗಿಂತೆ ಮೊದಲೇ ದ್ವಾರಕೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವಂತೆ ತೋರುತ್ತಿರುವುದು. ಎಂತಹ ವಿಳಂಬನ ಪಾರ್ಥ. ಸಾತ್ಯಕಿ, ಇದು ವಿಡಂಬನಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವರ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದವಾದ ವಿಷಯವೇ? ವಿಧಿಷ್ಠರು ತನ್ನ 4 ಸಹೋದರರೇ ಪುನಃ ಪಾಂಚಾಲಿ ಸಮೇತ ವನವಾಸಕ್ಕೆ ತೆರಳುವೆವು. ಸುರ್ಯೋಧನ, ನನ್ನನ್ನು ನೋಡಿ ನನಗೆ ಅಷ್ಟೊಂದು ಅಸಮಾಧಾನವೇ? ನೀನು ದೂರಕ್ಕೆ ಪ್ರಯಾಣ ಮಾಡಿದ ತಿಳಿದ ಬಳಿಕೆ ನಾನು ಹೊರಟಿತ್ತು. ಆದರೆ ನನ್ನ ಸುದೈವ ಬಲದಿಂದ ಮೊದಲು ನಾನು ನಿನಗೆ ಬಂದ ಅರ್ಜುನ. ಸುಯೋಧನ, ನಾನು ಸುಯೋಧನ ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು, ಅವರವರ ಭಾವನ ರೂಪ ಅವರಿಗೆ ಲಭಿಸುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದಾ ಧನಂಜಯ? ಇಂಥ ಸಮಯದಲ್ಲಿ 4 ಕಡೆ ತಿರುಗದರಲ್ಲವೇ ಹಲವಾರು ಮಂದಿ ರಾಜರ ಸಹಾಯ ಸಹಕಾರ ಕೂಡ ದೊರಕುವುದು. ಸುಯೋಧನ, ನಾನು ಅದಕ್ಕಾಗಿ ಈ ದ್ವಾರಕೆಗೆ ಬಂದಿಲ್ಲ. ಈ ಮಹಾಮಹಿಮೆಯ ಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಮಾತುಗಳು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದನು. ನೀನು ಯಾವ ಇಚ್ಛೆಂತೆ ಆದರೂ ಬಾ. ಆದರೆ ಕೃಷ್ಣನು ಈ ಸಾರಿ ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಅರ್ಜುನ ಸಿಕ್ಕಿ ಬಿದ್ದಿರುವನು. ಸುಯೋಧನ, ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ನೀನು ಮರೆತಿದ್ದರು ನಾವು ಮರೆತಿಲ್ಲ. ಸುಯೋಧನ, ನೀವು ಮರೆತಿದ್ದರೂ ನಾವು ಮರೆತಿಲ್ಲ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಈ ಬೆಳಕಿಗೆ ಕರ್ತುಕೊಂಡು ಮೃತ್ಯುವನ್ನು ಹರಿಸಿ ಅಮರತತ್ವವನ್ನು ಕೊಡೆಯಲು ಪರಮಾತ್ಮ. ಆದರೆ ಜಗದೇಶ, ಆದರೆ ಜಗದೇಶ ನಿನ್ನ ಬೇಡುವೆ ಸ್ವೀಕರಿಸೋ ಪ್ರಭುವೇ. ಆದರೆ ಜಗದೇಶ, ಹೇ ಪರಮಾತ್ಮ, ನಂಬಿ ಪೋಷಿಸುವ ಜನರ ಕಷ್ಟ
ಪಾಂಡವ ಕುಲದೆ ಮಂಗಳ ರೂಪ ತಾನುವೆ ದಿವ್ಯ ಸ್ವರೂಪವಿದೆ. ಹೇ ಪರಮಾತ್ಮ, ಪಾಂಡವ ಕುಲದೆ ಮಂಗಳ ರೂಪ ಕಾಣುವೆ ದಿವ್ಯ ಸ್ವರೂಪವಿದೆ. ಪವ ಭಯ ಬಂಧನೆ ಪಾಪ ವಿಮೋಚನೆ ಶರಣಗಳಿಗೆ ಶಿರಭಾಗಿಸುವೆ. ಹೇ ಪರಮಾತ್ಮ, ಬಂಧನ ಪಾಪ ವಿಮೋಚನ ಚರಣಗಳಿಗೆ ಶಿರಭಾಗಿಸುವೆ. ಭಕ್ತರ ವೆಚ್ಚಿಸು ಮಾಧವ್ ನೀನೇ ಘಟಿಸಯ ಗೋಪಾಲ. ಕರುಣೆ ದೊರೆತ ಅರುಣ ಹರುಷ, ಕರುಣೆ ದೊರೆತ ಅರುಣ ಹರುಷ ಕಂಡೆ ಹರಿಯ ಪಾದ ಕಮಲ, ಕಂಡೆ ಹರಿಯ ಪಾದ ಕಮಲ ಆದರಿಸೋ ಜಗದೇಶ. ನಿನ್ನ ಬೇಡುವೆ ಸ್ವೀಕರಿಸೋ ಪ್ರಭುವೆ, ಆದರಿಸೋ ಜಗದೇಶ. ಕೃಷ್ಣ ಮುಕುಂದ ಮುರಾರಿ. ಯಾರು? ಧನಂಜಯ. ಬಂದು ಎಷ್ಟು ಹೊತ್ತಾಯಿತು? ಕುಶಲವೇ ಕುಶಲವೇ ಪಾಂಡವಧ್ವಜನು. ಬಾವಾ ಪರಮಾತ್ಮ, ಕುಶಲದಿಂದಿಹನೇ ವಾಯುಧನುಜನು, ಕುಶಲದಿಂದಿಹರೆ ಮಾತೃಕುಮಾರರು, ಕುಶಲದಿಂದಿಹರೆ ಕುಶಲದಿಂದಿಹರೆ ಕೃಪಕಾತ್ಮಜನು ಮಜಮ ಪಾಂಡವ. ಪಾರ್ಥ, ಪರಮಾತ್ಮ, ಎಲ್ಲರೂ ಕುಶಲವೇ? ಪರಮಾತ್ಮ, ನಿನ್ನ ದಯದಿಂದ ಎಲ್ಲರೂ ಕುಶಲವೇ ದೇವ. ಛೆ, ಚರಣದಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ? ಪರಮಾತ್ಮ, ನನಗೆ ನಿನ್ನ ಚರಣ ಸನ್ನಿಧಿಯೇ ಸ್ಥಾನ, ಅದುವೇ ನನಗೆ ಮಹಾಭಾಗ್ಯ. ವಾಸುದೇವ, ಯಾರದು? ನಾನು ರಾಜನು ಚಕ್ರೇಶ್ವರನು. ಭಾವ ಕೌರವೇಶ್ವರ. ಸೌಖ್ಯವೇ ಅಂದರಾಜನು ಸೌಖ್ಯದಿಂದಿ ಹರ ಗಾಂಧಾರಿಯೋ, ಸೌಖ್ಯದಿಂದಿ ಹರೆ ನಿನ್ನ ಶತ ಸಹೋದರರಲ್ಲ, ಸೌಖ್ಯದಿಂದಿ ಹರ ಕುರುಶ್ರೇಷ್ಠ ದ್ರೋಣರಲ್ಲ, ಚಕ್ರೇಶ್ವರ. ಎಲ್ಲರೂ ಸೌಖ್ಯವೇ? ಬಂದ ಸಮಾಚಾರವೇನು? ಕೃಷ್ಣ, ಕೌರವ ಪಾಂಡವರ ಭೀಕರ ಸಂಗ್ರಾಮ, ಕೌರವ ಪಾಂಡವರ ಭೀಕರ ಸಂಗ್ರಾಮ, ಬಲದಿಂದ ಸಾಧಿಸಿದ ಪಡೆ ವಹಿಸುವುದು ನಮ್ಮ ಪಕ್ಷವ. ವಾಸುದೇವ, ವಹಿಸುವುದು ನೀನು ನಮ್ಮ ಪಕ್ಷವ, ಸಂತಸದಿಂದ ಮಾಧವ. ಕೃಷ್ಣ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ನಾನಿಲ್ಲಿಗೆ ಬಂದಿರುವೆನು. ಅರ್ಜುನ, ಪರಮಾತ್ಮ, ನೀನು ಕೂಡ ಈ ಯಾದವರ ಸಹಾಯವನ್ನು ಬೇಡಲು ಬಂದಂತೆಯೇ ತೋರುವುದು. ಪರಮಾತ್ಮ, ಆದರೆ ನಾನು ಈ ಉಭಯ ಸಂಕಟದಲ್ಲಿ ಏನು ಮಾಡಲಿ ಪಾರ್ಥ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ
ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಕೃಷ್ಣ, ಭಾವ, ನಮ್ಮಿಬ್ಬರಿಗೂ ನೀನು ಸಮಾನವಾದ ಬಂಧುವು. ಆದರೆ ಯಾರು ನಿನ್ನ ಬಳಿಗೆ ಮೊದಲು ಬಂದವರೋ ಅವರ ಪಕ್ಷವನ್ನು ವಹಿಸುವುದು ವಿರಕ್ಷಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದವರ ಪಕ್ಷವನ್ನು ವಹಿಸಿದ್ದೆ. ಆದರೆ ನೀನು ನಿನ್ನ ಧರ್ಮವನ್ನು ಪಾಲಿಸುತ್ತಿರುವಂತವಾಗುವುದು ಕೃಷ್ಣ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತ ಹೆಚ್ಚು ವಿಚಾರಣೆಗಳು ನನಗೆ ತಿಳಿದಿರುವುದು. ನಿನ್ನ ಉಪದೇಶಗಳನ್ನು ಬಿಟ್ಟು ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಮುಂಚಿತವಾಗಿ ಬಂದೆನೆ ಆದರೂ ಮುನಿ ಮುಂಚಿತವಾಗಿ ಕಂಡೆನಾಗಿ ಪಾರ್ಥನ ನೀವಿರುವರು ಸಮಾನ ಬಂಧುಗಳಾಗಿರಲ್ಲ. ನಿಮ್ಮ ಅಭಿಷೇಕಗಳನ್ನು ತಿಳಿಸಿ ತೊಲಗಿಸಿ ನಿಮ್ಮ ಮನದ ಸಂಶಯ. ಭಾವ, ಕೃಷ್ಣ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆದ್ದರಿಂದ ನಿಮ್ಮಿರುವರೆಗೂ ಸಹಾಯ ಮಾಡು. ಬಲ್ಲೆಯ ಇಹಲೋಕ ರಾಜರಾಜಿದ ಮರ್ಮ. ವಾಸುದೇವ, ಬಲ್ಲೆಯ ಇಹಲೋಕ ರಾಜರಾಜಿದ ಮರ್ಮ. ಗತಿಸಿ ಮರುಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವನ ದೇಹ ಆಸೆಯ ವಿನಾಶ. ಆಸೆಯೇ ವಿನಾಶ. ಬಾವಾ, ಭರತ ಕಂಡ ಪ್ರಳಯ ಭರತ ಕಂಡ ಪ್ರಳಯ ಲಾಭಯ ಸಂದೂರಿತ ಸಮರತ ಅನುಚಿತ ಭರತ ಕಂಡ ಪ್ರಳಯ ಲಾಭಯ ವಾಸುದೇವ, ಅರ್ಜುನನು ನಿನಗಿಂತಲೂ ಚಿಕ್ಕವನು. ಆದ್ದರಿಂದ ಮೊದಲು ಕೇಳುವ ತನಕ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರವು
ಆತನಿಗಿದೆ. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಒಂದು ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ನಿರಾಸ್ತ್ರನು ನಿರಾಯುಧನೂ ಆದ ನಾನು ಓರ್ವನೇ ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು ಅರ್ಜುನ? ನಿರರ್ಥನು ನಿರಾಯುಧನಾದ ಈತನಿಂದ ಏನು ಪ್ರಯೋಜನ ಕೃಷ್ಣ? ಭಾವ, ಪಾಂಡವರ ರಕ್ಷಣ ಭಾರವನ್ನು ಏನೇ ವಹಿಸಿ ಆದರೆ ಬಾಲರಾಮ ಸಹಿತ 11 ಅಕ್ಷೋಷಿಣಿ ಸೈನ್ಯವೇ ನನಗಿರಲಿ ಕೃಷ್ಣ, ನನಗಿರಲಿ. ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆಯಿತು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡಿದನು. ಕೃಷ್ಣ, ಏನದು ನಿನ್ನ ಕಣ್ಣೋಟ ಚರಿತೆ ಕಪಟ ಮೋಸ? ಯಾರ ಪಕ್ಷವಾಗಿ ಆಯುಧವನ್ನು ಧರಿಸಿ ಕಾದಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುವೆ ಕೃಷ್ಣ. ಆದರೆ ಒಂದು ಮಾತು ಕೇಳು, ಬಲಿರೇ ಏನಿದು ನಿನ್ನ ಕನ್ಸನ್ನಯ ಕಪಟ ಮೋಸ? ಕೃಷ್ಣ, ಬಲಿರೇ ಏನಿದು ನಿನ್ನ ಕನ್ಸನ್ನಯ ಕಪಟ ಮೋಸ? ಭರತ ಕಂಡ ಸುಸಂಸ್ಕೃತಯ ಸಮರ ವಾಸುದೇವ ಚತುರ್ದೋಕ ಪ್ರಚಂಡ ರಕ್ತ ಕೋಟಿ ಹರಿಸಿ ಮೃತ್ಯು ತಾಂಡುವ ಮೃತ ಸಿಂಹನಾದ ಕೃಷ್ಣ. ಧರಣಿರಾಜ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಕೃಷ್ಣ. ರಣದೋಲ್ ಆಯುಧವೊಂದರ ತಗಿರೇ ಕೃಷ್ಣ. ರಣದೋಲ್ ಆಯುಧವೊಂದರ ತಗಿರೇ ಕುಲಕನೆ ನಿಂಬ ದೂಷಣೆ ಪಾಂಡವರನಿ ಅದಿಯಂತ ಪಾಲಿಕೆಯೋ ಕೃಷ್ಣ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲ ಕಪಟಿ, ಬಲು ಪಕ್ಷಪಾತಿ. ಪಾಂಡವರಂದರೆ ನಿನಗೆ ಬಲು ಮಮತೆ ಕೃಷ್ಣ. ಈ ಅರ್ಜುನನು ನಿನ್ನ ಪ್ರಾಣಸಖ. ಹೀಗಿರುವಾಗ ನಾವು ನಿಮ್ಮಲ್ಲಿ ಬೆರೆಯಲು ಬಂದರೆ ಇದು ಸಾಧ್ಯವೇ ಕೃಷ್ಣ? ಹಿಂದೆಂದಿಗೂ ಸಾಧ್ಯವಿಲ್ಲ ಕೃಷ್ಣ. ಆದರೆ ಮಾಡಿದ ಪ್ರತಿಜ್ಞೆಯನ್ನು ನಡೆಸಿಕೊಡುವೆ ಎಂದು ವಚನ ಕೊಟ್ಟಿರುವೆ. ವಚನ ಪ್ರಶ್ನೆನಾಗಬೇಡ. ಎಚ್ಚರ ಕೃಷ್ಣ, ಎಚ್ಚರ ಕೃಷ್ಣ. ಭಾವ, ಹಿಂದೆ ರಾಕ್ಷಸರಲ್ಲಿ ಹೋರಾಡಿ ಹೋರಾಡಿ ನನ್ನ ಯೌವನದ ಬಲವನ್ನು ಕುಂದಿ ಹೋಗಿರುವುದು. ಹೋರಾಡಿ ಅದು ಅಲ್ಲದೆ ನನ್ನ ಸುದರ್ಶನ ಚಕ್ರವಾದರೂ ರಾಕ್ಷಸರ ತಲೆಗಳನ್ನು ಕತ್ತರಿಸಿ ಅರ್ಥವಿಲ್ಲದಂತೆಯೇ ಆಗಿರುವುದು. ಈಗ ನನ್ನಲ್ಲಿ ಅಂತಹ ದೈವತ್ವ ಫಲವು ಯಾವುದಿಲ್ಲವಲ್ಲ ಭಾವ. ನಡೆ ಕೌರವೇಶ್ವರ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ವಚನೆ ಕೊಟ್ಟಿರುವೆ. ವಚನೆ ಪ್ರಶ್ನೆನಾಗಬೇಡ ಕೃಷ್ಣ. ಆಯುಧ ಶಬತ ಎಚ್ಚರ ಕೃಷ್ಣ. ನಡೆ ಭಾವ. ಅರ್ಜುನ, ಇನ್ನು ನಿನ್ನ ನನ್ನ ಬೇಟೆ ರತಿಕರ ವೀರ ಪೋಷಣೆಯಲ್ಲಿ ಈ ನನ್ನ ದ್ವಾರಕೆ ಯಾತ್ರವು ಸಫಲವಾಯಿತು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿ ನನ್ನ ಕೈ ಸೇರಿದಂತೆಯೇ ಆಯಿತು. ಆರ್ಯವರ್ಧನಾದ ಯೋಗಿ ಶ್ರೇಷ್ಠನು ಈ ಪಾಂಡವರ ಪಕ್ಷ ವಹಿಸಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರವು ಸಫಲವಾಯಿತು. ಪಾರ್ಥ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡದೆ ಸ್ವಹಾಸ್ತ್ರದಿಂದ
ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆ ಅಲ್ಲ ಪರಮಾತ್ಮ ಪರಮಾತ್ಮ ಮಾಧವನೇ ನಾಯಕಯಾದೆ ಪರಮಾತ್ಮ ಮಾಧವನೇ ನಾಯಕಯಾದೆ ಒಂದುವೆ ನಾಜಯ ಯಾವ ಜಗದೆ ಒಂದುವೆ ನಾಜಯ ಭಯವಿಲ್ಲವ ಜಗದೆ ಮೊರಗರೆ ನಯ ಬಲುಮೆಯ ಬಾಲನೆ ಮೊರಗರೆ ನಯ ಬಲುಮೆಯ ಬಾಲನೆ ಮಾಧವನೇ ನಯನಯನೆ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಪರಮಾತ್ಮ ವಿಜಯಕ್ಕೆ ಕಾರಣ ಕಾರ್ತನೇ ವಿಜಯಕ್ಕೆ ಕಾರಣ ಕಾರ್ತನೇ ಸಾಗಸನೇನದು ಸಾಧಿಸುವವನಾನು ಪರಮಾತ್ಮ ಸಾಗಸ ನಿನ್ನದು ಸಾಧಿಸುವವನಾನು ಸಾಗಸನೇನದು ಸಾಧಿಸುವವನಾನು ಪಾದವನೇ ನಯನಯನೆ ಅನವರತವು ನಿನ್ನ ಬಿಡದಲೆ ಗೋರೆವೆ ಅನವರತವು ನಿನ್ನ ಬಿಡದಲೆ ಗೋರೆವೆ ಮನದನು ಮಾನವ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಪಾಠ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ಸಖೆಯನ್ನು ಸಾಧಿಸು ಕಾರ್ಯವ ಭಯವೇ ಸಖೆಯನ್ನು ಸಾಧಿಸು ಕಾರ್ಯವ ಭಯವೇ ಸಖೆಯನ್ನು ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ಪಾರ್ಥ ಅರ್ಜುನ ವಿಜಯ ವಿಜಯ ಪಾರ್ಥ ಪರಮಾತ್ಮ ಒಳ್ಳೆ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗೂ ಮಾಡಿಕೊಂಡು ಬಿಟ್ಟಿಯಲ್ಲ ಪರಮಾತ್ಮ ಇದು ನನ್ನ ಹಣೆ ಬರಹವೇ ಇರಬಹುದು ಪರಮಾತ್ಮ ನನಗೆ ಬೇಕಾಗಿದ್ದು ನೀನು ನಾನು ನಿನ್ನನ್ನೇ ಹೊಂದಿದರು ದೇವ ನಿನ್ನನ್ನೇ ಹೊಂದಿದನು ದೇವ ಧರ್ಮಪುತ್ರರು ತಮ್ಮನ್ನು ಕರೆದುಕೊಂಡು ಬಾ ಎಂದು ಹೇಳಿ ಕಳಿಸಿದರು
ಆದರೆ ಯಾವಾಗ ದಯಮಾಡುವರಿ ತಿಳಿಸುವರಿ ಪರಮಾತ್ಮ. ಪಾರ್ಥ, ಈ ರಾತ್ರಿ ಇಲ್ಲೇ ಇದ್ದು ಬೆಳಗಾದ ನಂತರ ಪ್ರಯಾಣ ಮಾಡೋಣ. ಪರಮಾತ್ಮ, ಹಾಗೇ ಆಗಲಿ, ನನಗೆ ಅನುಮತಿಯನ್ನು ಕೊಡದೇವ, ಪುನಃ ಬಂದು ನೋಡುವೆನು. ನಿನ್ನ ಇಷ್ಟದಂತೆ ಆಗಲಿ ಪಾರ್ಥ. ದೇವದೇವರ ನಂದನ ಭಾವಜ